ನಮಸ್ತೆ ಸ್ನೇಹಿತರೆ. ಹಿಂದೆ ನಮ್ಮ ಪೂರ್ವಜರು ಸಣ್ಣ ಮಕ್ಕಳಿಗೆ ಥಂಡಿ ಕಫ ಆದರೆ ಹೆಚ್ಚಾಗಿ ಬಳಸುತ್ತಿದ್ದ ಔಷಧಿ ಮನೆಮದ್ದು ಹಿಪ್ಪಳಿ. ಇದಕ್ಕೆ ಆಂಗ್ಲ ಭಾಷೆಯಲ್ಲಿ ಲಾಂಗ್ ಪೆಪ್ಪರ್ ಎಂದು ಕರೆಯುತ್ತಾರೆ. ಇದು ಬಹಳ ಖಾರವಿರುವ ಕಾರಣ ಶಿಶುಗಳಿಗೆ ಒಂದು ಮೆಂತ್ಯ ಕಾಳಿನ ಗಾತ್ರದಷ್ಟು ಹಿಪ್ಪಲಿಯನ್ನು ತೆಗೆದುಕೊಂಡು ಅದನ್ನು ಪುಡಿ ಮಾಡಿ ಒಂದು ಸೌಟಿನಲ್ಲಿ ಸಣ್ಣ ಉರಿಯಲ್ಲಿ ಬಿಸಿ ಮಾಡಿ ಜೇನುತುಪ್ಪದೊಂದಿಗೆ ಸೇರಿಸಿ ತಿನ್ನಿಸುವುದರಿಂದ ಮಕ್ಕಳಿಗೆ ಕಫದ ತೊಂದರೆ ಕಡಿಮೆಯಾಗುತ್ತದೆ. ಹಲವು ಮನೆಮದ್ದುಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.